ವೆಲ್ಕಮ್ ಬ್ಯಾಕ್ ಟು ಕನ್ನಡ ಎಕ್ಸಲೆನ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ. ಈ ವಿಡಿಯೋ ಮುಖಾಂತರ ಸಮಾನಾರ್ಥಕ ಪದಗಳನ್ನು ತಿಳಿಸಿಕೊಡಲಿದ್ದೇನೆ. ಸುತ ಪದಕ್ಕೆ ಸಮಾನಾರ್ಥಕ ಪದಗಳು ಮಗ, ಪುತ್ರ, ತನುಜ. ಸಮಾನಾರ್ಥಕ ಪದಗಳು ಎಂದರೆ ಒಂದು ಪದಕ್ಕೆ ಒಂದೇ ಅರ್ಥ ನೀಡುವ ಭಿನ್ನ ಭಿನ್ನ ಪದಗಳು. ಸೊರಗು ಪದಕ್ಕೆ ಸಮಾನಾರ್ಥಕ ಪದಗಳು ಬಾಡು, ಒಣಗು, ಕುಗ್ಗು. ಸಮಾನಾರ್ಥಕ ಪದಗಳು ಬಾಡು, ಒಣಗು, ಕುಗ್ಗು. ಸಮರ ಪದಕ್ಕೆ ಸಮಾನಾರ್ಥಕ ಪದಗಳು ಯುದ್ಧ, ಇನ್ನೊಂದು ಕದನ. ಎರಡು ಕೂಡ ಒಂದೇ ಅರ್ಥವನ್ನು ನೀಡುತ್ತವೆ. ವ್ಯಗ್ರ, ವ್ಯಗ್ರ ಪದಕ್ಕೆ ಸಮಾನಾರ್ಥಕ ಪದಗಳು ಕೋಪ, ಮತ್ತೊಂದು ಪದ ಸಿಟ್ಟು. ಒಂದೇ ಅರ್ಥವನ್ನು ನೀಡುವಂತಹ ಪದಗಳು. ಮರ್ಕಟ, ಮಂಗ, ಕೋತಿ, ಎರಡೂ ಕೂಡ ಒಂದೇ ಅರ್ಥವನ್ನು ನೀಡುವಂತಹ ಪದಗಳು. ಮರ, ಮರ ಪದಕ್ಕೆ ಸಮಾನಾರ್ಥಕ ಪದಗಳು ವೃಕ್ಷ, ತರು, ಎರಡೂ ಕೂಡ ಒಂದೇ ಅರ್ಥವನ್ನು ನೀಡುತ್ತವೆ. ಮರ, ವೃಕ್ಷ, ತರು. ಕಾಳ, ಸಮಾನಾರ್ಥಕ ಪದಗಳು ಕಪ್ಪು ಅಥವಾ ಕತ್ತಲು. ಕಾಂತಾರ ಪದಕ್ಕೆ ಸಮಾನಾರ್ಥಕ ಪದಗಳು ಕಾಡು, ಅರಣ್ಯ, ವಿಪಿನ. ಉರಗ ಪದಕ್ಕೆ ಸಮಾನಾರ್ಥಕ ಪದಗಳು ಹಾವು, ಮತ್ತೊಂದು ಪದ ಸರ್ಪ. ಎರಡೂ ಕೂಡ ಒಂದೇ ಅರ್ಥವನ್ನು ನೀಡುತ್ತವೆ. ಉರಗ, ಹಾವು, ಸರ್ಪ. ಅಶ್ರು ಪದಕ್ಕೆ ಸಮಾನಾರ್ಥಕ ಪದಗಳು ಕಣ್ಣೀರು, ಬಾಷ್ಪ. ಕಣ್ಣೀರು ಅಂದರೂ ಒಂದೇ, ಬಾಷ್ಪ ಅಂದರೂ ಒಂದೇ, ಅಶ್ರು ಅಂತಲೂ ಕರೀತಾರೆ. ಪರಿಮಳ ಪದಕ್ಕೆ ಸಮಾನಾರ್ಥಕ ಪದ ಸುವಾಸನೆ ಅಥವಾ ಸುಗಂಧ. ಒಂದೇ ಅರ್ಥ ನೀಡುವ ಭಿನ್ನ ಭಿನ್ನ ಪದಗಳು. ಇದಾಗಿದೆ ಸಮಾನಾರ್ಥಕ ಪದಗಳು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.